ಸಾಂಟ್ರು ರವಿ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆಯಲ್ಲ, ಅವನ ಹಿಸ್ಟ್ರಿ ಬಗ್ಗೆನೂ ಕೂಡ ಬಹಳ ಚರ್ಚೆ ಆಗ್ತಾ ಇದೆ. ಇವನು ರಾಜಕಾರಣಿಗಳ ಪಾಲಿಗೆ ನಡೆದಾಡುವ ಬ್ಯಾಂಕ್ ಆಗಿದ್ದಂತೆ ಅನ್ನುವ ಚರ್ಚೆಗಳು ಶುರುವಾಗ್ತಾ ಇದೆ. ಇವಾಗ ಅವನ ಹೆಂಡತಿನೇ ಅವನ ಮೇಲೆ ದೂರು ಕೊಟ್ಟಿದ್ದು ನಿಮಗೆ ಗೊತ್ತಿದೆ. ಇವನು ಒಂದು ರೀತಿ ವಾಕಿಂಗ್ ಬ್ಯಾಂಕ್, ಅಧಿಕಾರಿಗಳಿಗೆ ಟ್ರಾನ್ಸ್ಫರ್ ಕಿಂಗು, ಹುಡುಗಿಯರಿಗೆ ಮಾತ್ರ ಮಹಾಕೀಚಕನಾಗಿದ್ದಂತೆ ಇವನು. ಇವನು ಕರುನಾಡಿನ ಡೆಡ್ಲಿ ಕ್ರಿಮಿನಲ್ ಅಂತೆ, ಬ್ಲ್ಯಾಕ್ಮೇಲರ್ ಅಂತೆ ಇವನ ಹಿಸ್ಟ್ರಿ ಓಪನ್ ಅಪ್ ಆಗ್ತಾ ಇದೆ ಇವಾಗ. ಸ್ಯಾಂಟ್ರೋ ರವಿ ಬಗ್ಗೆ ಅವನ ಹೆಂಡತಿನೇ ನಗ್ನ ಸತ್ಯವನ್ನು ಬಿಚ್ಚಿಟ್ಟಿದ್ದಾರೆ. ನಮಿತಾ ಅಂತ ಅವ್ರ ಹೆಸರು, ನನ್ನ ಹಾಗೆ ಯಾರಿಗೂ ಆಗಬಾರ್ದು ಅಂತ ಕಣ್ಣೀರಿಟ್ಟಿದ್ದಾರೆ. ಆಮೇಲೆ ಈ ಸ್ಯಾಂಟ್ರೋ ರವಿ ಮದುವೆ ಆಗಿದ್ದು ಕೂಡ ಕಳೆದಾರಿಯಲ್ಲಂತೆ. ಈ ಸ್ಮಾರ್ಟ್ ಫೋನ್ ಯುಗದಲ್ಲೂ ಇವರು ಫೋಟೋ ಸ್ಟುಡಿಯೋ ಮಾಡಿ ವರ್ಷಕ್ಕೆ 30 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನ ಈಗಲೇ ಡೌನ್ಲೋಡ್ ಮಾಡಿ. ಯುವತಿಯನ್ನ ರೇಪ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ಇವನು ಮದುವೆ ಆಗಿದ್ದ ಅಂತ. ತನ್ನ ಕೆಲಸ ಆಗಬೇಕು ಅಂತಂದ್ರೆ ಹೆಂಡತಿಯನ್ನ ಇವನು ಬಲಿಪಶು ಮಾಡ್ತಾ ಇದ್ದಂತೆ. IAS ಅಧಿಕಾರಿ ಜೊತೆಗೆ ಮಂಚ ಹಂಚಿಕೊಳ್ಳುವಂತೆ ಪತ್ನಿಗೆ ಇವನು ಒತ್ತಡ ಹಾಕ್ತಾ ಇದ್ದಂತೆ. ಕೇಳಕ್ಕೇನೆ ಬಹಳ ಭಯಂಕರ ಅನಿಸುತ್ತೆ. ಅವನ ಹೆಸರು ಸ್ಯಾಂಟ್ರೋ ರವಿ ಅಂತಾನೆ ಗೊತ್ತಿರಲಿಲ್ಲ, ನನ್ನ ಬಳಿ ಮಂಜುನಾಥ್ ಅಂತ ಹೇಳ್ಕೊಂಡಿದ್ದ ಅಂತ ಪಾಪ ಹೆಣ್ಮಗಳು ಹೇಳ್ಕೊಂಡಿದ್ದಾಳೆ. ಇವನೊಬ್ಬ ವಂಚಕ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ನನ್ನ ವ್ಯಾಸಂಗ ಮುಗಿಸಿ ಕೆಲಸ ಹುಡುಕ್ತಾ ಇದ್ದೆ, ಪೇಪರ್ನಲ್ಲಿ ಕೆಲಸಕ್ಕೆ ಬೇಕಾಗಿದ್ದಾರೆ ಅನ್ನುವ ಜಾಹೀರಾತಿತ್ತು, ನಾನು ಅದನ್ನು ನೋಡಿದೆ ಒಂದಿನ. ಆಯಿತು ಸರಿ ಅಂದ್ಬಿಟ್ಟು ಫೋನ್ ಮಾಡ್ಕೊಂಡು ಹೋದಾಗ ನಂದು ಫೈನಾನ್ಸ್ ಕಂಪ್ನಿ ಕಣಮ್ಮ ಅಂದ. ಮಂಜುನಾಥ್ ಪರಿಚಯ ಆಯಿತು, ಅವನ ಆಫೀಸಲ್ಲಿ ನನಗೆ ಕೆಲಸ ಕೂಡ ಸಿಕ್ತು. ಒಂದಿನ ಪ್ರಜ್ಞೆ ತಪ್ಪು ಔಷಧಿ ಬೆರೆಸಿದ ಜ್ಯೂಸ್ ಕುಡಿಸ್ಬಿಟ್ಟ. ಪ್ರಜ್ಞೆ ತಪ್ಪಿದ ಮೇಲೆ ನನ್ನ ಮೇಲೆ ಇವನು ರೇಪ್ ಮಾಡ್ದ. ಅತ್ಯಾಚಾರ ಎಸಗಿದ ಬಳಿಕ ನನ್ನ ನಗ್ನ ಫೋಟೋ ತೆಗೆದು ಇವನು ಬ್ಲ್ಯಾಕ್ಮೇಲ್ ಮಾಡ್ದ. ಬ್ಲ್ಯಾಕ್ಮೇಲ್ಗೆ ಹೆದರ್ಕೊಂಡು ನಾನು ನನ್ನನ್ನು ರೇಪ್ ಮಾಡ್ದವನನ್ನೇ ಮದುವೆ ಆದೆ. ಮದುವೆ ಆದಮೇಲೆ ನನಗೆ ಇವನು ನರಕ ತೋರಿಸ್ಬಿಟ್ಟ. ಇವನಿಗೆ BJPಯ ದೊಡ್ಡ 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 ನಾಯಕರುಗಳ ಸಂಪರ್ಕ ಇದೆ ಸಾರ್, ಅಧಿಕಾರಿಗಳ ಸಪೋರ್ಟ್ ಇದೆ. ವರ್ಗಾವಣೆ ವಿಚಾರದಲ್ಲಿ IAS ಅಧಿಕಾರಿ ಜೊತೆಗೆ ಮಲಗೋಕ್ ಹೇಳಿದ್ದ ಇವನು. ನಾನು ಒಪ್ಪದೇ ಇದ್ದಾಗ ದೈಹಿಕ ಹಲ್ಲೆ ನಡೆಸಿದ್ದ. ನನ್ನ ಮೇಲೆ, ನನ್ನ ತಂಗಿ ಮೇಲೆ ರಾಬ್ರಿ ಕೇಸ್ ಹಾಕಿಸಿ ಜೈಲ್ಗೆ ಹಾಕ್ಸಿದ್ದ. ಪರಪ್ಪನ ಅಗ್ರಹಾರ ಜೈಲಲ್ಲಿ ನಾನು ನನ್ನ ತಂಗಿ 23 ದಿನ ಇದ್ವಿ. ಆಗ ಬೇಲ್ಗಾಗಿ ಲಾಯರ್ ಹತ್ರ ಹೋದಾಗಲೇ ಇವನು ಸ್ಯಾಂಟ್ರೋ ರವಿ ಮಂಜುನಾಥ ಅಲ್ಲ ಅಂತ ನನಗೆ ಗೊತ್ತಾಗಿದ್ದು. ನನಗಿಂತಲೂ ಮುಂಚೆ ಇವನಿಗೆ ತುಂಬ ಮದುವೆಗಳಾಗಿದ್ದಾವೆ. ನಾನು ದಲಿತ ಹೆಣ್ಮಗಳು, ಇಂತಹ ಪ್ರಭಾವಿಗಳ ಸಂಪರ್ಕ ಇರುವ ಸ್ಯಾಂಟ್ರೋ ರವಿಗೆ ಏನೂ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಈಗ ಒಡನಾಡಿ ಸೇವಾ ಸಂಸ್ಥೆ ನನ್ನ ನೆರವಿಗೆ ನಿಂತಿದೆ. ಅತ್ಯಾಚಾರ, ಪರಿಶಿಷ್ಟ ಜಾತಿ ವರ್ಗದ ದೌರ್ಜನ್ಯ ಕಾಯ್ದೆಯಡಿ ಕೇಸ್ ದಾಖಲು ಮಾಡಿದ್ದೀನಿ ನಾನು. ನನಗೆ ನ್ಯಾಯ ಕೊಡಿಸಿ, ಈ ಕಿರಾತಕನಿಗೆ ಶಿಕ್ಷೆ ಕೊಡಿಸಿ. ಮೈಸೂರಿನಲ್ಲಿ ನೊಂದ ಸಂತ್ರಸ್ತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಿ, ಹಾ, ದಿಸ್ ಇಸ್ ವೆರಿ ಶಾಕಿಂಗ್ ಫಾರ್ ಶೋರ್, ಅಬ್ಸಲ್ಯೂಟ್ಲಿ ಶಾಕಿಂಗ್. ಸುರೇಶ್ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ, ನಮ್ಮ ಮೈಸೂರಿನ ಪ್ರತಿನಿಧಿ. ಸುರೇಶ್, ನಾನು ಇದೆಲ್ಲವ ಬ್ರೇಕಿಂಗ್ ಅಪ್ಡೇಟ್ಗಳನ್ನು ಓದ್ತಾ ಇದ್ದಾಗಲೇ ಐ ಫೆಲ್ಟ್ ಅಬ್ಸಲ್ಯೂಟ್ಲಿ ವೆರಿ ಡಿಸಾಸ್ಟ್ರಸ್ ರೀ ಸುರೇಶ್. ಏನ್ರಿ ಆ ಹೆಣ್ಮಗಳು ಹೆಂಗ್ರಿ ಇದ್ದಾರೆ ಇವಾಗ, ಎಷ್ಟು ದಿನಗಳ ಕಾಲದಿಂದ ನಡ್ಕೊಂಡು ಬರ್ತಾ ಇರೋದು ಇದೆಲ್ಲ. ಈಕೆ ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಮುಂದೇನು, ಯಾರು ನಿಂತಿದ್ದಾರೆ ಈಕೆ ನೆರವಿಗೆ? ಪ್ಲೀಸ್ ಗೋಡ್ ಆನ್ ದಿಸ್, ಮಾತಾಡಿ. ಚಂದನ್, ನಿಜಕ್ಕೂ ಕೂಡ ಇದೊಂದು ಈ ಕಿಯ ಬಾಳಲ್ಲಿ ಒಂದು ಟ್ರಾಜಿಡಿ ನಡೆದು ಹೋಗ್ಬಿಟ್ಟಿರತಕ್ಕಂಥದ್ದು. ಅಂದ್ರೆ
ಕೆಲವು ವರ್ಷಗಳ ನಡುವೆ ಅಂದ್ರೆ 2019 2022 ನಡೆದಂತಹ ಘಟನೆ, ಎಲ್ಲಾ ಘಟನೆಗಳ ಮಧ್ಯೆ ಸುಳಿಯಲ್ಲಿ ಆಕೆ ಸಿಲುಕೊಂಡ್ ಬಿಟ್ಟಿರ್ತಕ್ಕಂಥದ್ದು. ಎಂಟೆಕ್ ಮಾಡಬೇಕು ಅಂತೇಳಿ ಹೋದಂತ ಈಕೆ ಪೇಪರ್ ಅಲ್ಲಿ ಬಂದಂತ ಒಂದು ಆಡ್ ಅನ್ನ ಅಬ್ಸರ್ವ್ ಮಾಡಿ ನನ್ಗೆ ಉದ್ಯೋಗ ಸಿಗುತ್ತೆ, ನಾನು ಜಾಬ್ ಮಾಡ್ತೇನೆ, ಒಂದ್ ಒಳ್ಳೆ ಲೈಫ್ ಅನ್ನ ಕಟ್ಕೊಳ್ತೇನೆ ಅಂತೇಳಿ ನಿರೀಕ್ಷೆನ ಹೊತ್ತು ಅದಕ್ಕೆ ಕಾಲ್ ಮಾಡಿ ಅಲ್ಲಿ ಬಾಸ್ ಇದ್ದಂತಹ ಕಿರಾತಕ ಮಾಡಿದಂತಹ ಕೃತ್ಯಕ್ಕೆ ಈಕೆ ನರಕವನ್ನ ಅನುಭವಿಸಿದಂತಹ ಪರಿಸ್ಥಿತಿ, ಆಕೆ ನರಕದಿಂದ ಹೊರ ಬಂದಿರತಕ್ಕಂಥದ್ದು. ಅದೃಷ್ಟದ ವಶಾತ್ ಆಕೆ ಒಂದು ನರಕದಿಂದ ಹೊರಬಂದ್ರೂ ಕೂಡ ಆಕೆಗೆ ಬಂದಿರತಕ್ಕಂತ ಮಾರಣಾಂತಿಕ ಕಾಯಿಲೆಯಿಂದ ಗುಣಪಡಿಸಲಾಗದಂತಹ ಕಾಯಿಲೆ ಆಕೆಯನ್ನ ಇಡೀ ಜೀವನ ಪರ್ಯಂತ ಕಾಡುವಂತದ್ದು ನಿಜಕ್ಕೂ ಕೂಡ ವಿಪರ್ಯಾಸವೇ ಸರಿ. ಯಾಕಂದ್ರೆ 1995 ಕೂಡ ಮೈಸೂರಿನಲ್ಲಿ ಸ್ಯಾಂಟ್ರೋ ರವಿ ಅಂದ್ರೆ ಈ ರೀತಿಯಾದಂತಹ ಕೃತ್ಯಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದ. ಮೈಸೂರಿನ 16 ಠಾಣೆಗಳಲ್ಲಿ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದ್ರು ಕೂಡ ಈತನ ಮೇಲೆ ಈವರೆಗೂ ಕೂಡ ಎಲ್ಲಿಯೂ ಕೂಡ ಕಠಿಣವಾದಂತಹ ಕಾನೂನು ಕ್ರಮ ಆಗಿಲ್ಲ. ಈತನ ಬೆಳೆಯೋದಿಕ್ಕೆ ಬಿಟ್ಟಿದ್ದೆ ಒಂದು ದೊಡ್ಡ ತಪ್ಪಾಗಿದೆ. ಅಂದ್ರೆ ಪೊಲೀಸ್ ಇಲಾಖೆಯೇ ಈತನ ಸಪೋರ್ಟ್ಗೆ ನಿಂತಿರೋದು, ಈತನನ್ನ ಶಿಕ್ಷೆಗೆ ಒಳಪಡಿಸೋರು ಯಾರು ಅನ್ನೋ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂದಿರತಕ್ಕಂಥದ್ದು. ಅಂದ್ರೆ ನಿನ್ನೆಯೂ ಕೂಡ ನಾವು ಒಂದಷ್ಟು ಆಡಿಯೋ ಕ್ಲಿಪ್ ಗಳನ್ನ ಕೇಳಿದಂತ ಸಂದರ್ಭದಲ್ಲಿ DYSPಗೆ ಗದರಿಸ್ತಾನೆ, CM ನನಗೆ 1-to-1 ಇದ್ದಾರ್ರಿ, ನೀವೇನ್ರಿ ನನ್ನ ಸರ್ ಅನ್ಬೇಕು ಅಂತ ಹೇಳ್ತಾರೆ. ಆ DYSP ಒಬ್ರು ಸಾರಿ ಸರ್ ಅಂತೇಳಿ ಅವರನ್ನ ಈತನ ಬಳಿ ಕ್ಷಮೆ ಕೇಳ್ತಾರೆ. ಮತ್ತಾರೋ ಇನ್ಸ್ಪೆಕ್ಟರ್ ಬಂದು ನನ್ನನ್ನ ಬೇರೆ ಠಾಣೆಗೆ ವರ್ಗಾವಣೆ ಮಾಡಿಸಿ, ನೀವು ಬೇರೆಯವರನ್ನ ಕೂಡ ವರ್ಗಾವಣೆಯನ್ನ ಮಾಡಿಸಿದೀರಿ ಅಂತೇಳಿ ಹೇಳ್ತಾನೆ. ಆ ಪೊಲೀಸರ ಇಲಾಖೆಯನ್ನೇ ಕೂಡ ಈತ ಬಳಸ್ಕೊಂಡು ಈಕೆ ಮೇಲೆ ಒಂದು ಕೇಸ್ ಅನ್ನ ದಾಖಲು ಮಾಡ್ತಾನೆ. ಅಂದ್ರೆ ಸುಳ್ಳು ಕಂಪ್ಲೇಂಟ್ ಅನ್ನ ಕೊಟ್ಟು ದರೋಡೆ ಪ್ರಕರಣದಲ್ಲಿ ಈಕೆಯನ್ನ ಸಿಲುಕಿಸಿ 22 ದಿನಗಳ ಕಾಲ ಸೆರೆವಾಸವನ್ನ ಪರಪ್ಪನ ಅಗ್ರಹಾರದಲ್ಲಿ ಈಕೆ ಮತ್ತೆ ಈಕೆಯ ತಂಗಿ ಕಳೆಯುವಂತ ಕೆಲಸವನ್ನ ಕೂಡ ಆ ಪಾಪಿ ಮಾಡಿದ್ದ. ಜೈಲ್ನಲ್ಲೂ ಕೂಡ ಹೋಗಿ IAS ಆಫೀಸರ್ ಏನಿದ್ದಾನೆ ಆತನ ಜೊತೆ ನೀನು ಮಲಗ್ಲಿಲ್ಲ ಅಂದ್ರೆ ನೀನು ಈಗ್ಲೇ ವಾಪಸ್ ಬೇಗ ಬರಲ್ಲ, 7 ವರ್ಷ ಶಿಕ್ಷೆ ಇದೆ, ಅದನ್ನ ನೀನು ಅನುಭವಿಸ್ಲೇಬೇಕು ಅಂತೇಳಿ ಜೈಲ್ನಲ್ಲೂ ಕೂಡ ಅವಾಜ್ ಹಾಕಿದ್ದ ಅನ್ನೋದು ಕೂಡ ಆಕೆಯ ಹೇಳಿಕೆ. ಈ ಎಲ್ಲಾ ಪ್ರಕರಣಗಳನ್ನ ನೋಡಿದಂತ ಸಂದರ್ಭದಲ್ಲಿ ಆಕೆಯನ್ನ ಬ್ಲಾಕ್ ಮೇಲ್ ಮಾಡಿ ಮತ್ತು ಬರುವಂತ ಔಷಧಿಯನ್ನ ಸಿಂಪಡಿಸಿ ಆಕೆಗೆ ಕೊಟ್ಟು ಅತ್ಯಾಚಾರವನ್ನ ಮಾಡಿ ಆಕೆಯನ್ನ ವಿಡಿಯೋ ಕೂಡ ನಗ್ನ ವಿಡಿಯೋನ ಮಾಡಿಕೊಂಡು ಆಕೆಗೆ ಎಚ್ಚರ ಆದ ಮೇಲೆ ಆಕೆಯನ್ನ ತೋರಿಸಿದಾಗ ಆಕೆ ಶಾಕ್ ಆಗ್ತಾಳೆ, ನೀನು ಕೂಡ ನನ್ಗೆ ಹೆಂಗಿದ್ರು ಕೂಡ ಪ್ರಕರಣ ಆಗೋಗ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತ ಇದ್ದ ಸಂದರ್ಭದಲ್ಲಿ ನಾನು ಮದುವೆ ಆಗ್ತೇನೆ ನಿನ್ನನ್ನ ಕೈ ಬಿಡೋದಿಲ್ಲ ಅಂತೇಳಿ ಆಕೆಯನ್ನ ಒಪ್ಪಿಸಿ ಆತನ ಕುಟುಂಬಸ್ಥರ ಜೊತೆಗೆ ಮದುವೆ ಆಗ್ತಾನೆ. ಮದುವೆ ಆದಂತ ಸಂದರ್ಭದಲ್ಲಿ ಈತ ಒಂದಷ್ಟು ವ್ಯವಹಾರಗಳು ಏನಿದೆ ಎಲ್ಲವೂ ಕೂಡ ಆಕೆಗೆ ತಿಳ್ಕೊಳ್ತಾನೆ. ಅಂದ್ರೆ ಒಂದಷ್ಟು ಪೊಲೀಸ್ ಅವರಿಗಿರಬಹುದು, ಜೊತೆಗೆ ಮುಖ್ಯಮಂತ್ರಿ ಅವರ ಸಲಹೆಗಾರರಿಗೆ ಚಿನ್ನದ ಅಂಬೇಡ್ಕರ್ ಅವರ ಫೋಟೋವನ್ನ ಈತ ಗಿಫ್ಟ್ ಮಾಡ್ತಾನೆ. ಅಂಬೇಡ್ಕರ್ ಅವರಿಗೆ ಅವರನ್ನ ಹೋಲಿಸ್ತಾನೆ. ಮುಖ್ಯಮಂತ್ರಿಗಳು ಕೂಡ ಮೆಸೇಜ್ ಮಾಡ್ತಾನೆ. ಗೃಹ ಸಚಿವರಿಗೆ ಕುಮಾರಕೃಪದಲ್ಲಿ ಈತ ರೂಮ್ ಹಾಕೊಂಡಿರ್ತಾನೆ. ಅಂದ್ರೆ ನಮ್ಮ ವ್ಯವಸ್ಥೆ ಎಲ್ಲಿಗೆ ಹೋಯ್ತು ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನೆನ್ನೆ ಕುಮಾರಸ್ವಾಮಿ ಅವರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೂಡ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಆದ್ರೆ ಈವರೆಗೂ ಕೂಡ ಕ್ರಮ ಆಗದೆ ಇರೋದು ಎಲ್ಲೋ ಒಂದು ಕಡೆ ಸರ್ಕಾರವೇ ಈ ಒಂದು ಕಪಿಮುಷ್ಟಿಗೆ ಸಿಕ್ಕಾಕೊಂಡಿದ್ಯಾ, ಯಾರ್ಯಾರ ಬ್ಲಾಕ್ ಮೇಲ್ ಮಾಡುವಂತಹ CDಗಳು ಈತನ ಬಳಿ ಇವೆ ಅನ್ನೋದು ಕೂಡ ಈಗ ಎದ್ದಿರ್ತಕ್ಕಂತಹ ದೊಡ್ಡ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಚಂದನ್, ಥ್ಯಾಂಕ್ ಯು. ಈ ಸ್ಮಾರ್ಟ್ ಫೋನ್ ಯುಗದಲ್ಲೂ ಇವರು ಫೋಟೋ ಸ್ಟುಡಿಯೋ ಮಾಡಿ ವರ್ಷಕ್ಕೆ 30 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡ್ಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.